ಸಿಗೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯ ಆಗ್ತಾ ಇದೆ. ಖಾಸಗಿ ಆಸ್ಪತ್ರೆ ವೈದ್ಯನಿಗೆ ಮಹಿಳೆಯೋರ್ವಳು ಹಿಗ್ಗಾಮುಗ್ಗಾ ತರಾಟೆ ತೆಗೆದುಕೊಂಡಿದ್ದಾಳೆ, ಯಾತಕ್ಕಾಗಿ ಅನ್ನೋದ್ರ ಮಾಹಿತಿ ಲಭ್ಯವಾಗ್ತಾ ಇದೆ, ಬನ್ನಿ ನೋಡೋಣ. ಖಾಸಗಿ ಆಸ್ಪತ್ರೆ ವೈದ್ಯನಿಗೆ ಇಗ್ಗಾಮುಗ್ಗ ತರಾಟೆ ತೆಗೆದುಕೊಂಡಿದ್ದಾರೆ ಇಲ್ಲಿ ಮಹಿಳೆಯೋರ್ವಳು. ಚಿಕ್ಕಬಳ್ಳಾಪುರದ ಉದಯ ಅನ್ನುವಂತ ಒಂದು ಹಾಸ್ಪಿಟಲ್ ಇದು, ಕಿವಿ ಮೂಗು ಗಂಟಲು ಕ್ಲಿನಿಕ್ ಆಗಿರುತ್ತೆ. ಕ್ಲಿನಿಕ್ ನ ಡಾಕ್ಟರ್ ಉದಯ ಬಾನುಗೆ ಚಳಿ ಬಿಡಿಸಿದ್ದಾರೆ ಈ ಮಹಿಳೆ. ಕಿವಿಗೆ ಚಿಕಿತ್ಸೆ ಕೊಡುವಲ್ಲಿ ನಿರ್ಲಕ್ಷ್ಯ ವಹಿಸಿದಂತಹ ವೈದ್ಯ, ಸೊ ಆ ಕಾರಣಕ್ಕಾಗಿ ಈಕೆ ಆತನಿಗೆ ಬೈದಿದ್ದಾಳೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ವೈದ್ಯನ ನಿರ್ಲಕ್ಷ್ಯತೆಯನ್ನ ಪ್ರಶ್ನಿಸಿದ್ದಕ್ಕೆ ಡಾಕ್ಟರ್ ಪೇಚಾಟಕ್ಕೆ ಸಿಲುಕಿದ್ದಾನೆ. ಮಹಿಳಾ ರೋಗಿಯನ್ನ ಮೆಂಟಲ್ ಆಸ್ಪತ್ರೆಗೆ ಹೋಗಿ ಅಂತ ಬೈದಿರ್ತಾರೆ. ಸೊ ಹಾಗಾಗಿ ರೊಚ್ಚಿಗೆದ್ದಂತಹ ಮಹಿಳೆ ಡಾಕ್ಟರ್ಗೆ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡಿದ್ದಾಳೆ. ನಡು ರಸ್ತೆಯಲ್ಲಿ ವೈದ್ಯ ಮತ್ತು ಮಹಿಳೆ ನಡುವೆ ಮಾತಿನ ಚಕಮಕಿ ನಡೆದಿದೆ. ಕಳಪೆ ಗುಣಮಟ್ಟದ ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ ಇವರು ಅನ್ನುವಂಥ ಆರೋಪವನ್ನು ಕೂಡ ಮಹಿಳೆ ಮಾಡಿದ್ದಾರೆ. ಯಾವುದೇ ರಸೀದಿಯನ್ನ ನೀಡದೆ ಸಾವಿರಗಟ್ಟಲೆ ಇಲ್ಲಿ ಬಿಲ್ಗಳನ್ನ ವಸೂಲಿ ಮಾಡ್ತಾ ಇದ್ದಾರೆ ಈ ಕ್ಲಿನಿಕ್ನಲ್ಲಿ ಅನ್ನುವಂಥ ಒಂದು ಆರೋಪವನ್ನು ಕೂಡ ಮಹಿಳೆ ಈ ಸಂದರ್ಭದಲ್ಲಿ ಮಾಡಿದ್ದಾಳೆ. ಸೊ ಒಟ್ಟಾರೆ ಡಾಕ್ಟರ್ ನಿರ್ಲಕ್ಷ್ಯತನವನ್ನ ತೋರಿಸ್ತಾ ಇದ್ದಾರೆ ಪೇಷಂಟ್ಗಳ ವಿಷಯದಲ್ಲಿ ಅನ್ನುವಂಥ ಒಂದು ಆರೋಪ. ಅದರ ಜೊತೆಗೆ ಸಾವಿರಾರು ರೂಪಾಯಿ ಬಿಲ್ ಮಾಡ್ತಾರೆ, ಆದರೆ ಅವ್ರದ್ದು ರಿಸಿಪ್ಟ್ ಅನ್ನ ಕೊಡೋದಿಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಮತ್ತು ಅವ್ರು ಕೊಡುವಂತಹ ಚಿಕಿತ್ಸೆ ಇದೆಯಲ್ಲ ಕಳಪೆ ಗುಣಮಟ್ಟದ ಚಿಕಿತ್ಸೆಯನ್ನ ನೀಡ್ತಾರೆ ಇವರು ಅನ್ನುವಂಥ ಆರೋಪವನ್ನು ಕೂಡ ಮಾಡ್ತಾ ಮಹಿಳೆ ಡಾಕ್ಟರ್ಗೆ ಹಿಗ್ಗಾಮುಗ್ಗ ಬೈದಿರುವಂತಹ ಒಂದು ಘಟನೆ ನಡೆದಿದೆ. ಬುಧವಾರ ನನಗೆ ಕಿವಿ ಕೇಳಿಸ್ದಾಗಿದ್ದು ಮಧ್ಯಾಹ್ನ, ಆಮೇಲೆ ನಾನು ಬಾಪಿಸ್ಟ್ಗೆ ಹೋದೆ. ಆಮೇಲೆ ಯಾರು ಮತ್ತೆ ಬಾಪಿಸ್ಟಿಂದ ಅಲ್ಲೆಲ್ಲ ಚೆಕಪ್ ಎಲ್ಲ ಇಲ್ಲಿ ಅಮ್ಮ ಮನೆ ನಾನು ಅಲ್ಲಿ ಒಬ್ಳೆ ಇರೋದು, ನಾನು ನನ್ನ ಗಂಡ. ಅದಕ್ಕೆ ನಾನು ಇಲ್ಲಿಗೆ ಬಂದೆ ಚಿಕ್ಕಬಳ್ಳಾಪುರಕ್ಕೆ, ಇಲ್ಲೇ ತೋರಿಸ್ಕೊಳ್ಳೋಣ ಅಂತ. ಇಲ್ಲಿ ಕಿವಿ ಡಾಕ್ಟ್ರು ಕಾಣಿಸಿದ್ರು, ಬಂದ್ವಿ ಸಡನ್ ಆಗಿ. ಬಂದಿದ ತಕ್ಷಣನೇ ಕಿವಿ ಗುಯ್ಯಿ ಅಂತಿದೆ ಸರ್, ಸೌಂಡು. ಗುಯ್ಯಿ ಅನ್ನೋದು ಬೇರೆ, ಸೌಂಡ್ ಅನ್ನೋದು ಬೇರೆ ಅಲ್ಲ. ಸೌಂಡೇ ನನಗೆ ಕಿವಿ ಸೌಂಡ್ ಆಗ್ತಿತ್ತು. ಬಂದು ಕೇಳಿದ್ದಕ್ಕೆ ಆಯಿತು ಇಷ್ಟು ಬಿಲ್ ಆಗುತ್ತೆ, 6000 ಆಗುತ್ತೆ ಇಂಜೆಕ್ಷನ್ ನಿಮಗೆ ಅಂತೆಲ್ಲ ಹೇಳಿದ್ರು. ಅವ್ರು 300 ಎಲ್ಲ ಒಂದಕ್ಕೂ ಬಿಲ್ಲನ್ನು ಕೊಡಲ್ಲ, ಎಲ್ಲ ದುಡ್ಡು ಅಂದರೆ ಆಸೆ ಅವ್ರಿಗೆ. ಇಂಜೆಕ್ಷನ್ ಕೊಡ್ತಿದ್ರು ಹೇಳ್ತಾರೆ, ನೀವು ದುಡ್ಡು ಕೊಡಕ್ಕೆ ಮಾತ್ರ ಇದು ಮಾಡ್ತೀರಾ, ನಿಮ್ಗೆ ಹೆಂಗಮ್ಮ ನೋವಾಗದೆ ಕೊಡೋದು ಅಂತ ಕೇಳ್ತಾರೆ. ಮತ್ತೆ ಆಯಿತು ಸರ್ ಯಾವಾಗ ವಾಸಿ ಆಗುತ್ತೆ ಅಂದರೆ, ನೀವು ಮೆಂಟಲ್ ಆಸ್ಪತ್ರೆಯಿಂದ ಬಂದಿದ್ದೀರಾ, ಮೆಂಟಲ್ ಆಸ್ಪತ್ರೆಗೆ ಹೋಗಿ ಅಂತ ಕೇಳ್ತಾರೆ ಸರ್. ಪೇಷಂಟ್ಸ್ ಇಲ್ಲ ನಾನೆಲ್ಲೋ ವಾಸಿ ಆಗುತ್ತೆ ನಾವು ಡಾಕ್ಟರ್ನ, ಏನು ಸರ್ ಹಿಂಗೆ ಮಾತಾಡ್ತಿದ್ದೀರಾ ಅನ್ನೋದು ಹೇಗೆ, ನಾವೇನು ದೇವರು ಅಂತ ಬಂದಿರ್ತೀವಿ ಡಾಕ್ಟರ್ನ ಅಲ್ವಾ,
ಅವರು ಪ್ರಾಣ ಉಳಿಸೋ ಡಾಕ್ಟರ್ ಆ ಥರ ಎಲ್ಲ ಮಾತಾಡಬಾರ್ದು ಆಯ್ತು ಅಂತ ಹೇಳ್ಬಿಟ್ಟು ನಾನು ಅಯ್ಯೋ ಫಸ್ಟ್ ಕಿವಿಯ ವಾಸಿ ಆದ್ರೆ ಸಾಕಪ್ಪ ಅಂತ ಹೇಳ್ಬಿಟ್ಟು ನಾವು ಮನೆಗೆ ಹೊರಟೋದು 28 ದಿನಕ್ಕೆ ಬನ್ನಿ ಅಂತ ಹೇಳಿದ್ರು. ಆಮೇಲೆ 58 ದಿನಕ್ಕೆ ನಂಬಿಕೆ ಮೇಲೆ ತಾನೆ ಬಂದಿದ್ ನಾವು ಅಷ್ಟು ಮಾತಾಡಿದ್ರು ಮತ್ತೆ ಬಂದಿದೀವಿ. ನಮ್ಮ ಅಕ್ಕ ಬಂದ್ರೆ ಏನಂತ ಹೇಳ್ತಾರೆ, ನಾನು ಟೈಮ್ ವೇಸ್ಟ್ ಮಾಡಕ ಆಗಲ್ಲ ಅಮ್ಮ, ಮನ್ನೆನೆ ನನಗೆ ಎಷ್ಟು ಟೈಮ್ ವೇಸ್ಟ್ ಮಾಡಿದ್ದಾರೆ ಗೊತ್ತಾ, ಇಬ್ಬರಿಗೂ ಹೇಳಿದೀವಿ ಅಂತ ಅವನು ನೀವು ಮೆಂಟಲ್ ಆಸ್ಪತ್ರೆಗೆ ಹೋಗಿ ಅಂತ ಹೇಳ್ತಿದ್ರು. ನಾನು ಎಷ್ಟು ಅಂತ ಪೇಷಂಟ್ಸ್ ಇಂದ ಏನು ಸರ್ ಮೆಂಟಲ್ ಮೆಂಟಲ್ ಅಂತೀವ ನಾವು ಇಲ್ಲಿ ಏನಕ್ಕೆ ಬರ್ತೀವಿ ಹೇಳಿ, ನಮ್ಮ ಕಷ್ಟ ಆಗಿ ಕಷ್ಟಕ್ಕೆ ಬರ್ತೀವಿ ಅಷ್ಟೇ, ಇಲ್ಲಾಂದ್ರೆ ಏನಕ್ಕೆ ಬರ್ತೀವಿ ಅಂತಂದ್ರೆ ಎದ್ಬಿಟ್ಟು ಓಡ್ತಾ ಇದ್ದಾರೆ, ಓಡೋಗ್ತಾ ಇದ್ದಾರೆ ಡಾಕ್ಟರ್. ಟ್ರೀಟ್ಮೆಂಟ್ ಇಲ್ಲ ಯಾವುದೂ ಇಲ್ಲ. ಇಷ್ಟು ದಿನದಿಂದ ನನಗೆ ಎಷ್ಟು ವೇಸ್ಟ್ ಆಗ್ತಿದೆ ಹೇಳಿ, ಇಷ್ಟೊತ್ತಿಗೆ ಕಿವಿ ವಾಸಿ ಆಗ್ತಿತ್ತು, ನನಗೆ ಭಯ ಆಗ್ತಿದೆ. ಈ ಕಿವಿ ಏನಾಗಿದೆ ಅಮ್ಮ? ಕಿವಿ ಗುಯ್ಯ ಅಂತಾನೆ ಇದೆ ಸರ್ ಸೌಂಡ್. ಈ ಫ್ಯಾನ್ ಆನ್ ಮಾಡಿದ್ರೆ ಹೇಗಿರುತ್ತೆ ಹಂಗೆ. ಇನ್ನು ನಾನೇ ಬರ ಬರಿಯಕ್ಕೆ ನನ್ನ ದೇವ್ರ ಅದೆಲ್ಲ ನಾನು ಗ್ಯಾರಂಟಿ ಹೇಳಕ್ಕಾಗಲ್ಲ. ದುಡ್ಡು ಮಾತ್ರ ಚೆನ್ನಾಗಿ ಕೊಡ್ಬೇಕಾ ಸರ್? ಹಂಗಾದ್ರೆ ಎಷ್ಟು ಇಸ್ಕೊಂಡಿದ್ದಾರೆ ನಿಮ್ಮ ಹತ್ರ? ನಮ್ಮ ಹತ್ರ ಮನ್ನೆನೆ ಮಾಡ್ಬಿಟ್ರು 6000 ಮಾಡ್ಬಿಟ್ಟಿದ್ದಾರೆ ಬಿಲ್. ಏನೋ ಒಂದು ಇಂಜೆಕ್ಷನ್ ಗೆ ಇಂಜೆ ಪೋಸ್ಟ್ ಕಿಟ್ ಕೊಟ್ಬಿಡ್ಬೇಕು ಅಂತ ಹೇಳಿದ್ರು. ಮತ್ತೆ ಕಿವಿ ಚೆಕ್ ಮಾಡ ಅಮ್ಮ, ಆಯಮ್ಮನಿಗೆ 500 ರೂಪಾಯಿ ಒಂದಕ್ಕೂ ಬಿಲ್ಲುಗಳು ಕೊಡಲ್ಲ, ಮಾತ್ರ ಎಲ್ಲ ಇವರೇ ಕೊಡ್ತಾರೆ. ಒಂದು ಪೇಷಂಟ್ ಇಂದ ಪೇಷನ್ಸ್ ಇಂದ ಮಾತಾಡಲ ಇಲ್ಲ ಅವರು. ಅಜ್ಜಿನೇ ಯಾವ ರೀತಿ ಮಾತಾಡ್ತಾ ಇದ್ರು? ಅಜ್ಜಿನೂ ಅಷ್ಟೇ ಪಾಪ, ಅವಾಗೆ ಅವರು ಹೊರಟೋದ್ರು. ಊನಪ್ಪ ಹೆಂಗ್ ಮಾತಾ, ಅವ್ರಿಗೆ ಯಾಕಪ್ಪ ಕೆಲಸಗಳಿರಲ್ವಾ? इंजेक्शन ग्यारंटी को नम क्लिनिक अटेंडर कूड़ा गए आता ना इंजेक्शन को फस्ट कंप्लेंट किवी इंप्रूवमेंट आगे सौंड नर्वसनेस सर्जरीस आगे बेरे कड़े एंग्जाइटी साइकियाट्रिस्ट ओपिनियन तकोली अस्टे आयता इमोशनल ಎಸ್ಸಿ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಿಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಸತೀಶ್. ಸೋ ಒಟ್ಟಾರೆ ಈ ತರ ಹಾಸ್ಪಿಟಲ್ ಅಲ್ಲಿ ಕ್ಲಿನಿಕ್ ನಲ್ಲಿ ಆ ವೈದ್ಯ ಅಷ್ಟು ಉಡಾಫಿಯಾಗಿ ನಡ್ಕೊಳ್ಳೋದಕ್ಕೆ ಕಾರಣ ಏನಂತೆ, ನಂತರದಲ್ಲಿ ವೈದ್ಯ ಏನಾದರೂ ಸ್ಟೇಟ್ಮೆಂಟ್ ಕೊಟ್ಟನ ಅಂತ. ಹೌದು ಶಾಲಿನಿ, ಏನು ಅಂದ್ರೆ ಆ ಹುಡುಗಿ ಮೊದಲು ಬಂದು ತೋರಿಸ್ಕೊಂಡು ಹೋಗಿರ್ತಾರೆ, ತೋರಿಸ್ಕೊಂಡಾಗ 90% ವಾಸಿ ಆಗೈತಮ್ಮ, ಇನ್ನ 10% ಇದೆ ಅಂತ ಹೇಳಿದಾರೆ. ಮತ್ತೆ ಅವರು ಹೋಗಿ ಬಂದಾಗ ಮತ್ತೆ ಹೇಳಿದಾರೆ, ಇಲ್ಲ ಮೇಡಂ ಸ್ವಲ್ಪ ನನ್ನ ಇದಾಗಿದೆ ಮತ್ತೆ ನಾನು ಟ್ರೀಟ್ಮೆಂಟ್ ಮಾಡ್ತೀನಿ ಅನ್ನೋ ಒಂದು ಮಾತನ್ನ ಭರವಸೆನೇ ಕೊಡ್ತಾರೆ. ಆದ್ರೆ ಆ ಹುಡುಗಿ ಮತ್ತೆ ಬಂದು ಹೇಳ್ತಾರೆ ಇನ್ನೊಂದ್ ಸಾರಿನು, ಕಿವಿ ಸ್ವಲ್ಪ ಸೌಂಡ್ ಬರ್ತದೆ ಸರ್ ನೋಡಿ ಅಂತ. ಆಗ ನಿಮಗೆ ಏನಮ್ಮ ಒಂದ್ ಸಾರಿ ಹೇಳಿದ್ರೆ ಅರ್ಥ ಮಾಡಲ್ಲ, ನೀನೇನ್ ಲೂಸ ಅಂತ ಹೇಳೋ ಒಂದು ಪದವನ್ನು ಬಳಸ್ತಾನೆ. ಆ ಪದಕ್ಕೆ ಆಕ್ರೋಶ ಕೊಡ್ತಾಳೆ ಮಹಿಳೆ, ಏನ್ ಸರ್ ನೀವು ಮಾತಾಡ್ತಾರೆ ಅಂತ ರೀತಿ ಸರಿದೆಯಾ, ನಾವ್ ಹೇಳ್ತಿರೋದೇನು ನೀವ್ ಹೇಳ್ತಿರೋದೇನು ಅಂತ ವಾಗ್ದಾನ ಕೇಳ್ತಾರೆ. ಡಾಕ್ಟರ್ ಮತ್ತೆ ಇವರು ಪೇಷಂಟ್ ಇಬ್ರು ವಾಗ್ದಾನ ಮಾಡ್ಕೊಂತಾರೆ. ಮಾಡ್ಕೊಂಡಾಗ ಕೊನೆಯಲ್ಲಿ ಹೇಳ್ತಾರೆ ಡಾಕ್ಟರ್ ಹಂಗಲ್ಲ ಹಿಂಗಲ್ಲ ನಾನು ಹೇಳಿಲ್ಲ ಅನ್ನೋ ಮಾತನ್ನ ನಮ್ಗೆ ಹೇಳ್ತಾರೆ. ಆದ್ರೆ ಆ ಮಹಿಳೆ ನನಗೆ ಲೂಸ್ ಅಂತ ಅಂತಾನೆ ಸರ್. ಇವರು ಯಾವ ರೀತಿ ನಡ್ಕೊಂತಾರೆ ಡಾಕ್ಟರ್ ಅಂದ್ರೆ ಯಾವ ರೀತಿ ಮಾಡ್ಬೇಕು ಈ ರೀತಿ ಮಾಡ್ತಾರೆ ಅನ್ನೋ ಒಂದು ಆರೋಪವನ್ನ ಮಹಿಳೆ ಮಾಡ್ತಾರೆ ಶಾಲಿನಿ. ಸೊ ಈಗ ಸದ್ಯದಲ್ಲಿ ಏನ್ ಹೇಳ್ತಾರೆ ಪೇಷಂಟ್ ಆಗ್ಲಿ ಪೇಷಂಟ್ ಕಡೆಯವರ ಆಗಿರ್ಲಿ, ಯಾಕಂದ್ರೆ ಫರ್ದರ್ ಇದನ್ನ ಏನಾದ್ರೂ ಕ್ಯಾರಿ ಮಾಡ್ತಾರಂತ ಅಥವಾ ಆತ ಕೊಟ್ಟಿರೋ ಟ್ರೀಟ್ಮೆಂಟ್ ನಲ್ಲಿ ಅದರಿಂದನೇ ಏನಾದ್ರೂ ಈ ತರದ ಪ್ರಾಬ್ಲಮ್ ಆಗಿದ್ಯಾ ಅಂತ, ಏನ್ ಡಿಸೀಸ್ ಪ್ರಾಬ್ಲಮ್ ಏನ್ ಆಕ್ಚುಲಿ ಅಂತ ಸತೀಶ್. ಅವ್ರು ಕೊಟ್ಟಿರೋ ಅಂತ ಪ್ರಾಬ್ಲಮ್ ಏನು ಅಂತ ಹೇಳ್ತಾ ಇಲ್ಲ, ಆದ್ರೆ
ವರ್ತನೆ ಸರಿ ಇಲ್ಲ ಡಾಕ್ಟರ್ ವರ್ತನೆ ಸರಿ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ದೊಡ್ಡ ಆರೋಪ ಮಾಡ್ತಾ ಇದ್ದಾರೆ ಇವರು ಬರ್ತಾರೆ ನೋಡ್ತಾರೆ ಪೇಷಂಟ್ ಗೆ ನಾನೊಬ್ಬರೇ ಅಲ್ಲ ಬೇರೆ ಪೇಷಂಟ್ ಅವರು ಮಾತಲ್ಲೂ ಇವರು ಸರಿಯಾದ ರೀತಿಯಲ್ಲಿ ವರ್ತನೆ ಮಾಡಲ್ಲ ಅನ್ನೋ ಒಂದು ಆರೋಪ ಮಾಡ್ತಾರೆ ಶಾಲಿನಿ ಅವರೇ ಸೋ ಇದು ಬೇರೆ ಪೇಷಂಟ್ಸ್ ಗಳ ಹತ್ರನೂ ರೂಡ್ ಆಗಿ ಬಿಹೇವ್ ಮಾಡ್ತೀರಾ ಅಂತ ಮಾತ್ಕೆ ಈ ಉದಯ್ ಅವರು ಏನಾದರೂ ರೆಸ್ಪಾಂಡ್ ಮಾಡಿದ್ರಾ ಹೌದು ನಾನು ಕೇಳಿದಕ್ಕೆ ಅವರು ಏನು ಹೇಳ್ತಾರೆ ಇಲ್ಲ ಸರ್ ನಾನು ಆ ತರ ಅನ್ನಲಿಲ್ಲ ಆದ್ರೆ ನನಗೂ 2 ಅವರ್ ಟೈಮ್ ವೇಸ್ಟ್ ಮಾಡಿದಾರೆ ಬಟ್ ನಾನು ಆವಾಗ ಒಂದು ಸ್ವಲ್ಪ ಹೇಳಿದೆ ಅಷ್ಟೇ ಕಾರವಾಗಿ ಹೇಳಿದೆ ನಾನು ಆ ಮಾತು ಬರುತ್ತಿಲ್ಲ ಇಲ್ಲಮ್ಮ ನಿಮ್ಗೇನಮ್ಮ ಗೊತ್ತಾಗೋದಿಲ್ಲ ನಮ್ಮ ನನಗೆ ಒನ್ ಅವರ್ ಒನ್ ಅಂಡ್ ಅಪ್ ಅವರ್ ನಿಮಗೆ ಸ್ಪೆಂಡ್ ಮಾಡಿದೀನಿ ಆದ್ರೂ ನೀವು ಈ ತರ ಮಾತಾಡ್ತಿರಲ್ಲ ಅನ್ನೋ ಮಾತನ್ನು ಹೇಳಿದೆ ಅಷ್ಟೇ ಅಂತ ಅವ್ರ ಮೇಲ್ನೋಟ ಕೇಳ್ತಾರೆ ಮೇಡಮ್ थैंक यू सतीश निमेला माहितिगागि सो ओंदु कडे डाक्टर प्रकार नानु सुमारु 1.5 गंटे 2 गंटे टाइम अन्न कोट्टिदीनि क्लिनिक नल्लि अंत हेळ्तारे सो बेरे पेशेंट्स गळु कूड इर्तारे ओंदु एंगल आयितु ಮತ್ತೊಂದ್ ಕಡೆ ಈ ಪೇಷಂಟ್ ಗೆ ಅಲ್ಲಿ ಏನ್ ಚೆಕಪ್ ಗೆ ಬಂದಿರ್ತಾರೆ ಕಿವಿಯಲ್ಲಿ ಏನೋ ಸಮಸ್ಯೆ ಇರುತ್ತೆ ಸೊ ಎರಡನೇ ಸರ್ತಿ ಬಂದ್ರು ಕೂಡ ಸಮಸ್ಯೆ ಹಾಗೆ ಇದೆ ಅದು ನಿನ್ನ ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ ನನಗೆ ಇದರಿಂದ ಬೇರೆ ರೀತಿ ಸೌಂಡ್ ಶುರು ಆಗಿದೆ ಕಿವಿ ಒಳಗೆ ಹಾಗಾಗಿ ಆತಂಕಗೊಂಡಿದೀವಿ ಅನ್ನೋಂತದ್ದು ಸೊ ಅಲ್ಲಿ ಬಂದಿದ್ದಂತಹ ಪೇಷಂಟ್ ನ ವಾದ ಆಗಿದೆ